Hello friends, in this video I'm going to talk about two things. One is FTM pin wallet and another one is how to earn money with zero investment. Okay, first FTM pin wallet andre eno anta nodana. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಟ್ಯಾಪ್ ಮಾಡಿ ಸೊ ದಟ್ ನಮ್ಮ ಹೊಸ ವೀಡಿಯೋಸ್ದು ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. FTM ಆ್ಯಪಲ್ಲಿ ಹೊಸ ಅಪ್ಡೇಟ್ ಮಾಡಿದ್ದಾರೆ. ಮೊದಲು ಬರೀ ವ್ಯಾಲೆಟ್ ಅಂತ ಇತ್ತು, ಬಟ್ ಈಗ ಪಿನ್ ವ್ಯಾಲೆಟ್ ಅಂತ ಬಂದಿದೆ. ಈ ಪಿನ್ ವ್ಯಾಲೆಟ್ನ ಯೂಸ್ ಮಾಡಿಕೊಂಡು ನಾವು ಹೊಸದಾಗಿ ಈ ಪಿನ್ಸ್ನ ಕ್ರಿಯೇಟ್ ಮಾಡ್ಬೋದು. ಅಂದರೆ ಹೊಸ ಮೆಂಬರ್ಸ್ನ ಜಾಯಿನ್ ಮಾಡಿಸ್ಬೇಕು ಅಂದರೆ ಈ ಪಿನ್ ವ್ಯಾಲೆಟಲ್ಲಿರೋ ಅಮೌಂಟ್ನ ಯೂಸ್ ಮಾಡಿಕೊಂಡು ನಾವು ಹೊಸ ಮೆಂಬರ್ಸ್ನ ಜಾಯಿನ್ ಮಾಡಿಸ್ಬೋದು. ಈ ಒಂದು ಈ ಪಿನ್ನ ಜನ್ರೇಟ್ ಮಾಡಬೇಕು ಅಂತ ಅಂದರೆ ನಮ್ಮ ಪಿನ್ ವ್ಯಾಲೆಟಲ್ಲಿ ಮಿನಿಮಮ್ 5,000 ರುಪೀಸ್ ಅಮೌಂಟ್ ಇರಬೇಕು. ಮಿನಿಮಮ್ 5,000 ಇದ್ದರೆ ಮಾತ್ರ ನಾವು ಹೊಸ ಈ ಪಿನ್ನ ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ಈ ಒಂದು ಪಿನ್ ವ್ಯಾಲೆಟಲ್ಲಿರುವಂಥ ಅಮೌಂಟ್ನ ನಾವು FTM ಪೇ ಥ್ರೂ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕೋಬೋದಾ ಅಂತ ಒಂದು ಕ್ವೆಶನ್ ಇದೆ. ಅದು ಇನ್ನೂ ಕೂಡ ಯಾರಿಗೂ ಗೊತ್ತಾಗಿಲ್ಲ ಅದು ಹಾಕೋಬೋದೋ ಇಲ್ವೋ ಏನು ಅಂತ. ಇನ್ಸ್ಟಾಗ್ರಾಮಲ್ಲಿ ನಾನು ಫಾಲೋ ಮಾಡ್ತಾ ಇರಿ, ಅಕಸ್ಮಾತ್ ಗೊತ್ತಾದರೆ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಫಾಲೋ ಮಾಡ್ತೀರಿ ಇನ್ಸ್ಟಾಗ್ರಾಮಲ್ಲಿ. ಈ ಥರ ಇನ್ವೆಸ್ಟ್ ಮಾಡಿ ಡೈಲಿ ಅಮೌಂಟ್ ಬರುತ್ತೋ ಇಲ್ವೋ ಅನ್ನೋ ಟೆನ್ಷನ್ ತೊಗೊಂಡು ಡೈಲಿ ವೆಯ್ಟ್ ಮಾಡೋದಕ್ಕಿಂತ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನೀವು ಹೇಗೆ ಪ್ರಾಫಿಟ್ನ ತೊಗೋಬೋದು ಅನ್ನೋದನ್ನ ಹೇಳ್ತೀನಿ. ಲಿಸನ್ ಕೇರ್ಫುಲಿ. ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಆ್ಯಪ್ ಲಿಂಕ್ ಇದೆ, ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಆ ಆ್ಯಪಲ್ಲಿರುವಂಥ ಪ್ರಾಡಕ್ಟ್ ಲಿಂಕ್ಗಳನ್ನ ನೀವು ಶೇರ್ ಮಾಡ್ತಾ ಹೋಗಿ. ಓನ್ಲಿ ಆ ಆ್ಯಪಲ್ಲಿರುವಂಥ ಪ್ರಾಡಕ್ಟ್ ಲಿಂಕ್ ಮಾತ್ರ ಶೇರ್ ಮಾಡಬೇಕಾ? ಇಲ್ಲ, ಹಾಗೇನಿಲ್ಲ. ಫ್ಲಿಪ್ಕಾರ್ಟ್, ಅಮೆಝಾನ್, ಮಿಂತ್ರಾ, ಎಜಿಯೋ ಇದೇ ಥರ ಯಾವುದಾದ್ರೂ ವೆಬ್ಸೈಟಿನ ಪ್ರಾಡಕ್ಟ್ ಲಿಂಕ್ ಇರುತ್ತಲ್ಲ ಅದನ್ನು ನೀವು ಇದರಲ್ಲಿ ಶೇರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ ಫ್ಲಿಪ್ಕಾರ್ಟಲ್ಲಿ ಒಂದು ನೀವು ಪ್ರಾಡಕ್ಟ್ ನೋಡ್ತೀರಾ, ಆ ಪ್ರಾಡಕ್ಟ್ನ ನೀವೀಗ ಶೇರ್ ಮಾಡಬೇಕು. ಆ ಪ್ರಾಡಕ್ಟಲ್ಲಿ ಶೇರ್ ಅಂತ ಆಪ್ಷನ್ ಇರುತ್ತೆ, ಅದು ಶೇರ್ ಅಂತ ಮಾಡಿ ಆ ಪ್ರಾಡಕ್ಟ್ ಲಿಂಕ್ನ ನೀವು ಕಾಪಿ ಮಾಡ್ಕೊಳ್ಳಿ. ಮತ್ತು ಈ ಆ್ಯಪಿಗೆ ಬಂದುಬಿಟ್ಟು ನೀವು ಅಲ್ಲಿ ಮೇಕ್ ಪ್ರಾಫಿಟ್ ಲಿಂಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ಕಾಪಿ ಮಾಡಿರೋ ಅಂಥ ಲಿಂಕ್ನ ಇಲ್ಲಿ ಪೇಸ್ಟ್ ಮಾಡಿ ಮತ್ತು ಮೇಕ್ ಪ್ರಾಫಿಟ್ ಲಿಂಕ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಒಂದು ಹೊಸ ಲಿಂಕ್ ಕ್ರಿಯೇಟ್ ಆಗುತ್ತೆ. ಆ ಲಿಂಕ್ನ ನೀವು ಎಲ್ಲ ಕಡೆ ಶೇರ್ ಮಾಡ್ಬೋದು. ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾ ಈ ಥರ ನೀವು ಶೇರ್ ಮಾಡಿದ ಲಿಂಕ್ಗಳ ಮೇಲೆ ಯಾರಾದರೂ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿದರೆ ಅದರಿಂದ ನಿಮಗೆ ಇಷ್ಟು ಕಮಿಷನ್ ಅಂತ ಅಮೌಂಟ್ ಸಿಗುತ್ತೆ. ಈ ಥರ ಲಿಂಕ್ ಕ್ರಿಯೇಟ್ ಮಾಡಿದ್ಮೇಲೆ ಪ್ರಾಡಕ್ಟ್ ಪ್ರೈಸ್ ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದಾ ಅಂತ ಒಂದು ಡೌಟ್ ಬರುತ್ತೆ. ಏನೂ ಆಗಲ್ಲ. ಪ್ರಾಡಕ್ಟ್ ಪ್ರೈಸ್ ಏನಿರುತ್ತೆ ಮೊದಲು ಅದೇ ಪ್ರೈಸ್ ಇರುತ್ತೆ, ಹೆಚ್ಚು ಆಗಲ್ಲ ಕಡಿಮೆನೂ ಆಗಲ್ಲ. ಈ ಥರ ಬಂದಿದ್ದ ಅಮೌಂಟ್ ಎಲ್ಲ ನಿಮ್ಮ ಆ್ಯಪಿನ ವ್ಯಾಲೆಟಲ್ಲಿ ಇರುತ್ತೆ. ಆ ವ್ಯಾಲೆಟಿಂದ ನೀವು ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಈ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ಕೋಬೋದು. ತುಂಬ ಶಾಪಿಂಗ್ ವೆಬ್ಸೈಟ್ಸ್ಗಳಲ್ಲಿ ಈಗ ಆಫರ್ಗಳು ನಡೀತಾ ಇದೆ. ಫಾರ್ ಎಕ್ಸಾಂಪಲ್, ಫ್ಲಿಪ್ಕಾರ್ಟಲ್ಲಿ ಬಿಗ್ ಬಿಲಿಯನ್ ಡೇಸ್ ಆಗಿರ್ಬೋದು, ಅಮೆಝಾನಲ್ಲಿ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಆಗಿರ್ಬೋದು, ಮಿಂತ್ರಾದಲ್ಲೂ ಕೂಡ ಆಫರ್ಸ್ ನಡೀತಾ ಇದೆ. ಹಾಗೆ ಸುಮಾರು ಶಾಪಿಂಗ್ ವೆಬ್ಸೈಟ್ಸಲ್ಲಿ ಆಫರ್ ನಡೀತಾ ಇದೆ. ಈಗ ಸಕ್ಕ ಜನ ಶಾಪಿಂಗ್ ಮಾಡ್ತಾ ಇದ್ದಾರೆ. ನೀವು ಮಾಡಬೇಕಾಗಿರೋ ಒಂದೇ ಒಂದು ಕೆಲಸ ಏನು ಅಂತಂದರೆ ರೈಟ್ ಪ್ರಾಡಕ್ಟ್ನ ರೈಟ್ ಪರ್ಸನ್ಗೆ ಸೇರೋ ಥರ ಒಂದು ಲಿಂಕ್ ಕ್ರಿಯೇಟ್ ಮಾಡ್ಕೊಡ್ಬೇಕಷ್ಟೇ. ಆ ಥರ ಒಂದು ಲಿಂಕ್ ಕ್ರಿಯೇಟ್ ಮಾಡಿಕೊಟ್ರೆ ನಿಮಗೆ ಕಮಿಷನ್ ಸಿಗುತ್ತೆ. ಇಸ್ನ್ಟ್ ಇಟ್ ಕೂಲ್? ಸೂಪರ್ ಡೀಲ್ಸ್ ಇರುವಂಥ ಪ್ರಾಡಕ್ಟ್ಸ್ಗಳನ್ನ ಸರ್ಚ್ ಮಾಡಿ ಅದರದ್ದು ಲಿಂಕ್ ಜನ್ರೇಟ್ ಮಾಡಿ ಆ ಲಿಂಕ್ಗಳನ್ನ ನೀವು ವಾಟ್ಸಪ್ ಗ್ರೂಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲಾದರೂ ಹಾಕಿ ಅಷ್ಟೊಂದು ಚೆನ್ನಾಗಿರೋ ಡೀಲ್ಸ್ನ ಯಾರೂ ಬಿಡಲ್ಲ, ಯಾರಾದರೂ ತೊಗೊಂಡೇ ತೊಗೊಂತಾರೆ. ಸೊ ಯಾಕೆ ವೆಯ್ಟ್ ಮಾಡ್ತಿದ್ದೀರಾ? ಡಿಸ್ಕ್ರಿಪ್ಷನ್ನಲ್ಲಿರುವಂಥ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಲಿಂಕ್ ಶೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ FTM ಬಗ್ಗೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಇದೇ ಥರ ಸೂಪರ್ ಸ್ಟಫ್ಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಯಾವ್ದಾದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.